Okay, good morning students, good morning everyone. So in today's class we were in SZ also we have discussed the modern functions of bank, yes or no? In SZ class also we have discussed the modern functions of class, and today we will be going with the remaining points, yes or no? In last class we have discussed three points, ATM. While discussing the ATM, our class, our meeting got end. Okay, so because of the video no proper bandirilli, like while explaining it was correct, but when I sent the video, a video yes jana nodiro illa nanu gottilli, there was some problem with that video. Even your slide also has came in that video. So because of the video, I will repeat those three points which I explained in the last class brief again illri, at least for understanding. Video nodidagalu understand aagu purpose kosthara. I will repeat those three points which I have explained in the last class. Okay, so sudden some innocently glance mari. Okay, we glance those three points which I have explained in the last class. We will go with the remaining points. Okay, and one more thing, that modern functions is the last concept of this chapter. ಈ ಮಾಡರ್ನ್ ಕಾನ್ಸೆಪ್ಟ್ ಇದೇನ್ ಮಾಡರ್ನ್ ಕಾನ್ಸೆಪ್ಟ್ ಅದ ನೋಡ್ರಿ, ಈ ಒಂದು ಇದೊಂದು ಕಾನ್ಸೆಪ್ಟ್ ನಾವು ಮುಗಿಸಿದ್ ಬಂದ್ರೆ ನಮ್ ಕ್ಲಾಸ್ ಇದು ಫಸ್ಟ್ ಮಾಡ್ಯೂಲ್ ಮುಗ್ದಂಗೆ ಇರಿ. ಓಕೆ, ಸಿ ಸೋ ಸೂನ್ ವಿ ಹಾವ್ ಕಂಪ್ಲೀಟೆಡ್ ಫಸ್ಟ್ ಮಾಡ್ಯೂಲ್. ಐ ಡೋಂಟ್ ನೋ ಹೌ ಮೆನಿ ಹಾವ್ ಅಂಡರ್ಸ್ಟುಡ್ ಅಂಡ್ ಐ ಅಂಡ್ ಹೌ ಮೆನಿ ಹಾವ್ ನಾಟ್ ಅಂಡರ್ಸ್ಟುಡ್. ಸೊ ಒನ್ಸ್ ವಿ ವಿಲ್ ಕೀಪ್ ಅನ್ ಲೈಕ್ ಓರಲ್ ಟೆಸ್ಟ್ ಅಂತ ಆದ್ರೂ ಅನ್ಕೊಳ್ಳೋಣ, ಇಲ್ಲ ಅಂತಂದ್ರೆ ರಿಟರ್ನ್ ಟೆಸ್ಟ್ ಅದು. ಒನ್ಸ್ ವಿ ವಿಲ್ ಕೀಪ್ ದಿಸ್ ಫಸ್ಟ್ ಮಾಡ್ಯೂಲ್ ಮನೆ ಟೆಸ್ಟ್ ಕಂಡಕ್ಟ್ ಮಾಡೋಣ. And also we will have like a very one way communication aste nadiyathadre, we will do some doubting sections anta heli one divasa itkolana as soon as we complete this concept, modern functions mugid mele, and also this one once we will revise the chapter full. Ee one concept mugid mele no matte ee one chapter na innond sali revision madana, revision maadi we will give we will keep that thing. Okay, so when you come for our concept bandre like modern functions, yes or no? What are the, along with the traditional functions, what are the functions the bank is performing modern, what are the changes has been like both in its functions bandre modern functions andre what are the changes, yes or no? I have said in the last class also, if there is any change in any activity, it is because of a technology andre, yes or no? Technology is the main reason for getting these changes in any activity or in any function, yes or no? So voice break agatadri, my voice is breaking, please raise your hand. I have got a message, ma'am, your voice is breaking. I'm here, I don't know, only for now raise your hand, it's for everyone's problem. LRV the problem or only it's for 2%? Please raise your hand fast. Students, please raise your hand fast. It's my voice is like a break agatilla andre matra raise madri, because nange edu confuse agibidutte. Yes ma'am. Okay, she just have it. Now it's clear. I have half the fan, I think so, because of the fan it was like a disturbance. Now it's, see, it's clear students, it's clear now, it's audible. Yeah, shall I continue the class now? Okay, okay. So I have said that ಓಕೆ, ಅಡ್ಮಿಟ್ ಮಾಡ್ಕೊಳ್ಳೋದು ಒಂದು ಕ್ಲಾಸ್ನಾಗ ಕರೆಸ್ಕೊಳ್ಳೋ ತರನೇ ಆಗೈತ್ರಿ, ಡಿಸ್ಟರ್ಬೆನ್ಸ್ ಮೇಲೆ ಡಿಸ್ಟರ್ಬೆನ್ಸ್. ಓಕೆ, ಸೊ ಐ ಹ್ಯಾವ್ ಸೆಡ್ ದಟ್ ಇಫ್ ಎನಿ ಚೇಂಜ್ ಇನ್ ದಿ ಆಕ್ಟಿವಿಟಿ ಆರ್ ಇಫ್ ಎನಿ ಚೇಂಜ್ ಇನ್ ದಿ ಫಂಕ್ಷನ್ಸ್, ಯಾವುದೇ ಒಂದು ಆಕ್ಟಿವಿಟಿ ತೋಡ್ರಿ, ಏನೇ ಒಂದು ಫಂಕ್ಷನ್ ತೋಡ್ರಿ, ಇಫ್ ದೇರ್ ಇಸ್ ಎನಿ ಚೇಂಜ್, ಏನಾದ್ರೂ ಒಂದು ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ಇಟ್ ಇಸ್ ಅ ಬಿಕಾಸ್ ಆಫ್ ಅನ್ ಟೆಕ್ನಾಲಜಿ, ಎಸ್ ಅನ್ನು ಟೆಕ್ನಾಲಜಿ ಚೇಂಜ್ ಆಯ್ತಂದ್ರೆ ಎವ್ರಿಥಿಂಗ್ ಯು ವಿಲ್ ಗೆಟ್ ಚೇಂಜ್, ಎಸ್ ಅನ್ನು. ಸೊ ಇವನ್ ಲೈಫ್ ಸ್ಟೈಲ್ ಆರ್ ಲಿವಿಂಗ್ ಸ್ಟೈಲ್ ಎವ್ರಿಥಿಂಗ್ ಹ್ಯಾಸ್ ಬಿನ್ ಚೇಂಜ್ ವೆನ್ ವಿ ಕಂಪೇರ್ ಟು ಟ್ರೆಡಿಷನಲ್ ಟು ನೌ, ಎಸ್ ಅನ್ನು. ಹಳಿ ಅವರ್ ನಮ್ ಪ್ಯಾರೆಂಟ್ಸ್ ಇದ್ದಿದ್ದ ಲೈಫ್ ಸ್ಟೈಲ್ ಲೀಡ್ ಮಾಡೋದಕ್ಕೂ ನಾವು ಲೈಫ್ ಸ್ಟೈಲ್ ಲೀಡ್ ಮಾಡೋದು ಇರೋದಕ್ಕೂ ದೇರ್ ಇಸ್ ಅ ಲಾಟ್ ಆಫ್ ಚೇಂಜಸ್, ಎಸ್ ಅನ್ನು. ಸೊ ಬಿಕಾಸ್ ನಮ್ ಫಾದರ್ಸ್ ಎಲ್ಲ ದೇ ಯೂಸ್ ಟು ಯೂಸ್ ಅ ಬೇಸಿಕ್ ಹ್ಯಾಂಡ್ಸೆಟ್,
ಅವರೆಲ್ಲ ಲೈಕ್ ಈಗ ಮೊಬೈಲ್ಸ್ ಎಲ್ಲ ಈಗ ಬಂದಾವ ಇಲ್ಲ ಅನ್ನೋದಿಲ್ಲ ಬಿಡ್ರಿ. ಅಂದ್ರೂ ದೇ ಯೂಸ್ ಟು ಕ್ಯಾರಿ ಅ ಬೇಸಿಕ್ ಹ್ಯಾಂಡ್ಸೆಟ್, ನಾವು ನಮ್ ಕೈಯಾಗೆ ಹಿಡ್ಕೊಳಕ್ ಬರ್ದಿಲ್ರಿ ಅಷ್ಟು ದೊಡ್ಡದು ಅಷ್ಟು ವಜಿ ಫೋನ್ ನ ನಾವ್ ಯೂಸ್ ಮಾಡ್ತೀವಿ. ಎಸ್ ಸರ್ ನೋ. ಸೊ ಇಫ್ ಎನಿ ಚೇಂಜಸ್ ಇನ್ ಎನಿ ಆಕ್ಟಿವಿಟಿ ಆರ್ ಇನ್ ಎನಿ ಫಂಕ್ಷನ್ ಇಟ್ ಇಸ್ ಬಿಕಾಸ್ ಆಫ್ ಅನ್ ಟೆಕ್ನಾಲಜಿ ಚೇಂಜಸ್. ಎಸ್ ಸರ್ ನೋ. ಇವನ್ ಇಫ್ ದಿ ಬ್ಯಾಂಕಿಂಗ್ ಫಂಕ್ಷನ್ಸ್ ಚೇಂಜ್ ಆಗತ್ತದೆ, ಇಫ್ ಮಾಡರ್ನ್ ಫಂಕ್ಷನ್ಸ್ ಬ್ಯಾಂಕ್ ಅಲ್ಲಿ ಬಂದಿದಾವೆ ಅಂದ್ರೆ ಇಟ್ ಇಸ್ ಬಿಕಾಸ್ ಆಫ್ ಅನ್ ಟೆಕ್ನಾಲಜಿ ಚೇಂಜಸ್. ಎಸ್ ಸರ್ ನೋ. ಸೊ ವೆನ್ ವಿ ಗೋ ವಿತ್ ಅ ಮಾಡರ್ನ್ ಫಂಕ್ಷನ್, ದ ಫಸ್ಟ್ ಒನ್ ವಾಸ್ ಅನ್ ಕಲೆಕ್ಷನ್ ಆಫ್ ಅ ಡಿವಿಡೆಂಡ್ ಅಂಡ್ ದಿ ಇಂಟರೆಸ್ಟ್. ದಿಸ್ ಪಾಯಿಂಟ್ ಐ ಹಾವ್ ಎಕ್ಸ್ಪ್ಲೇನ್ ಇನ್ ದಿ ಟ್ರೆಡಿಷನಲ್ ಫಂಕ್ಷನ್ ಆಲ್ಸೋ. ಟ್ರೆಡಿಷನಲ್ ಫಂಕ್ಷನ್ ನಾಗೂ ಇದನ್ನ ಎಕ್ಸ್ಪ್ಲೇನ್ ಮಾಡಿನ್ರಿ. ಬ್ಯಾಂಕ್ ಸಾರಿ ಬ್ಯಾಂಕ್ ಆನ್ ಅ ಬಿಹಾಫ್ ಆಫ್ ಅ ಕಸ್ಟಮರ್, ಕಸ್ಟಮರ್ ಬಿಹಾಫ್ ಆಗಿ ಹಿ ವಿಲ್ ಕಲೆಕ್ಟ್ ದಿ ಕಸ್ಟಮರ್ಸ್ ಡಿವಿಡೆಂಟ್ ಅಂಡ್ ಇಂಟ್ರೆಸ್ಟ್. ಎಸ್ ಅನ್ ಬ್ಯಾಂಕ್ ವಿಲ್ ಕಲೆಕ್ಟ್ ದಿ ಕಸ್ಟಮರ್ಸ್ ಡಿವಿಡೆಂಟ್ ಅಂಡ್ ಇಂಟ್ರೆಸ್ಟ್ ಫ್ರಮ್ ಅ ಕಂಪನಿ. ಎಸ್ ಅನ್ ಕಸ್ಟಮರ್ ಯಾವ್ದೇ ಒಂದು ಕಂಪ್ನಿದಾಗ ಶೇರ್ಸ್ ಪರ್ಚೇಸ್ ಮಾಡಿದ್ನಂದ್ರೆ, ಇಲ್ಲ ಯಾವ್ದಾದ್ರು ಒಂದು ಕಂಪ್ನಿದಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ನಂದ್ರೆ, ಬ್ಯಾಂಕ್ ಆನ್ ಬಿಹಾಫ್ ಆಫ್ ಅ ಕಸ್ಟಮರ್ ದ ಬ್ಯಾಂಕರ್ ವಿಲ್ ಕಲೆಕ್ಟ್. ಇನ್ ಆರ್ಡರ್ ಟು ಕಲೆಕ್ಟ್ ದಿಸ್ ಥಿಂಗ್ಸ್ ದ ಕಸ್ಟಮರ್ ಹ್ಯಾವ್ ಟು ಗಿವ್ ಅನ್ ಅ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಅಂತ ಹೇಳಿದ್ದೆ. ಬ್ಯಾಂಕರ್ ದ ಕಸ್ಟಮರ್ ಶುಡ್ ಗಿವ್ ಅನ್ ಅ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಟು ಫಾರ್ ದಿ ಬ್ಯಾಂಕರ್ ಟು ಕಲೆಕ್ಟ್ ದಿ ಡಿವಿಡೆಂಟ್ ಅಂಡ್ ದಿ ಇಂಟ್ರೆಸ್ಟ್. ಎಸ್ ಸರ್ ನೋ. ಐ ಹ್ಯಾವ್ ಎಕ್ಸ್ಪ್ಲೇನ್. ಸೊ ಬ್ಯಾಂಕರ್ ವಿಲ್ ಕಲೆಕ್ಟ್ ದಿ ಕಸ್ಟಮರ್ಸ್ ಡಿವಿಡೆಂಟ್ ಆನ್ ಇಂಟ್ರೆಸ್ಟ್ ಫ್ರಮ್ ಅ ಕಂಪನಿ. ಇನ್ ಆರ್ಡರ್ ಟು ಕಲೆಕ್ಟ್ ದಿಸ್ ಒನ್ ದ ಬ್ಯಾಂಕರ್ ವಿಲ್ ರಿಸೀವ್ ಅ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಫ್ರಮ್ ಅ ಕಸ್ಟಮರ್. ಆ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಏನಂತ ಹೇಳಿ ನಾನು ಹೇಳಿದೀನಿ. ಇನ್ನೊಂದು ಪಾಯಿಂಟ್ ಬರ್ತದ್ರಿ ಇದ್ರಲ್ಲಿ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಅಂತ ಹೇಳಿ, ಅದ್ರ ಮತ್ತೆ ಇನ್ನೊಂದ್ ಸ್ವಲ್ಪ ಬ್ರೀಫ್ ಆಗೋದೇನ್ರಿ. ಓಕೆ, ಐ ಹೋಪ್ ಎವ್ರಿವನ್ ಇಸ್ ಕ್ಲಿಯರ್ ವಿತ್ ದ ಫಸ್ಟ್ ಪಾಯಿಂಟ್. ದ ಬ್ಯಾಂಕರ್ ವಿಲ್ ಕಲೆಕ್ಟ್ ದಿ ಕಸ್ಟಮರ್ಸ್ ಡಿವಿಡೆಂಟ್ ಅಂಡ್ ಇಂಟ್ರೆಸ್ಟ್ ಫ್ರಮ್ ಅ ಕಂಪನಿ. ಸೊ ಇನ್ ಆರ್ಡರ್ ಟು ಕಲೆಕ್ಟ್ ದಿಸ್ ಇಂಟ್ರೆಸ್ಟ್ ಅಂಡ್ ಡಿವಿಡೆಂಟ್ ದ ಬ್ಯಾಂಕರ್ ವಿಲ್ ರಿಸೀವ್ ಅನ್ ಅ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಫ್ರಮ್ ಅ ಕಸ್ಟಮರ್. ಓಕೆ, ಸೊ ಡಿವಿಡೆಂಟ್ ಅಂದ್ರೂ ಎಲ್ಲರಿಗೂ ಗೊತ್ತಾದ ಇಂಟ್ರೆಸ್ಟ್ ಇಸ್ ಅ ಕಾಮನ್. ಓಕೆ, ಸೊ ಐ ಹೋಪ್ ಸೊ ಎವ್ರಿ ಒನ್ ಇಸ್ ಕ್ಲಿಯರ್ ವಿತ್ ದ ಫಸ್ಟ್ ಪಾಯಿಂಟ್ ಅಂಡ್ ದ ಸೆಕೆಂಡ್ ಪಾಯಿಂಟ್ ಇಸ್ ಅ ಪರ್ಚೇಸ್ ಅಂಡ್ ಸೇಲ್ ಆಫ್ ಅ ಸೆಕ್ಯೂರಿಟಿ. ಸೆಕ್ಯೂರಿಟಿ ಇಸ್ ಅ ಶಾರ್ಟ್ ಟರ್ಮ್ ಥಿಂಗ್ಸ್. ಓಕೆ, ದೀಸ್ ಆರ್ ದಿ ಸೆಕ್ಯೂರಿಟೀಸ್ ವಿಚ್ ಆರ್ ಸೋಲ್ಡ್ ಬೈ ಅಂಡ್ ಸೋಲ್ಡ್ ವಿತ್ ಇನ್ ಅ ಇಯರ್. ಶಾರ್ಟ್ ಟರ್ಮ್ ಪೀರಿಯಡ್ಗೆ ಯೂಸ್ ಮಾಡ್ತಾರೆ ಇದನ್ನ. ಓಕೆ, ಸೊ ಸೆಕ್ಯೂರಿಟೀಸ್ ಅಲ್ಲಿ ಶೇರ್ಸ್ ಬರ್ತದ, ಡಿಬೆಂಚರ್ಸ್ ಬರ್ತದ. ಓಕೆ, ಸೊ ಸೆಕ್ಯೂರಿಟೀಸ್ ದೀಸ್ ಆರ್ ದಿ ಫಿನಾನ್ಷಿಯಲ್ ಐಟಮ್ಸ್ ರೀ ಇವೆಲ್ಲ. ಓಕೆ, ಸೊ ಪರ್ಚೇಸ್ ಅಂಡ್ ಸೇಲ್ ಆಫ್ ಅನ್ ಸೆಕ್ಯೂರಿಟೀಸ್. ಇನ್ ಆರ್ಡರ್ ಟು ಇಫ್ ಯು ವಾಂಟ್ ಟು ಪರ್ಚೇಸ್ ಅವರ್ ಸೇಲ್ ಆಫ್ ಲೈಕ್ ಎನಿ ಶೇರ್, ಯು ಶುಡ್ ಹ್ಯಾವ್ ಅನ್ ಡಿಮ್ಯಾಟ್ ಅಕೌಂಟ್ ಅಂತ ಹೇಳಿದೆ. ಸರ್ ನೋ. ಸೊ ಐ ಹೋಪ್ ಸೊ ಎವ್ರಿ ಒನ್ ರಿಮೆಂಬರ್ ದಟ್ ವರ್ಡ್ ಕಾಲ್ಡ್ ಅನ್ ಡಿಮ್ಯಾಟ್ ಅಕೌಂಟ್, ಡಿಮೆಟೀರಿಯಲೈಸೇಷನ್ ಅಕೌಂಟ್. ಇನ್ ಆರ್ಡರ್ ಟು ಇಫ್ ಯು ವಾಂಟ್ ಟು ಬೈ ಎನಿ ಶೇರ್ಸ್ ಆರ್ ಇಫ್ ಯು ವಾಂಟ್ ಟು ಸೆಲ್ ಎನಿ ಶೇರ್ಸ್, ದಟ್ ಕಸ್ಟಮರ್ ಶುಡ್ ಹ್ಯಾವ್ ಅನ್ ಡಿಮ್ಯಾಟ್ ಅಕೌಂಟ್. ಹೌ ಯು ವಿಲ್ ಬಿ ಹ್ಯಾವಿಂಗ್ ಅನ್ ಸೇವಿಂಗ್ ಅಕೌಂಟ್, ಅವರ ಕರೆಂಟ್ ಅಕೌಂಟ್, ಅವರ ಫಿಕ್ಸ್ ಡೆಪಾಸಿಟ್ ಅಕೌಂಟ್ ಇನ್ ದಿ ಬ್ಯಾಂಕ್. ಇನ್ ದ ಸೇಮ್ ವೇ the person who wants to buy or sell shares, he should have an demat account in the trading company. Trading company dali demat account anta heli irbekri. The full form of an demat account will be dematerialization account. These are the extra things which I am explaining. ಇದೆಲ್ಲ ನಿಮ್ ಬುಕ್ ಅಲ್ಲಿ ಇರೋದಲ್ರಿ, ಬಟ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್. ಓಕೆ, ಶೇರ್ಸ್ ಅಂದ್ರೆ ಏನು ಇವೆಲ್ಲ ಫಿನಾನ್ಸ್ ನ ಕಲಿತೀರಿ ಅಂದ್ರೂ ಸ್ವಲ್ಪ ಐಡಿಯಾ ಇದ್ದೇ ಇರ್ತದ್ರಿ. ಲೈಕ್ ನಾಟ್ ಲೈಕ್ ನೀವೇನು ಬೇರೆ ಡಿಪಾರ್ಟ್ಮೆಂಟ್ ಇಂದ ಬಂದವರಲ್ರಿ, ಲೈಕ್ ಆರ್ಟ್ಸ್ ಅಂಡ್ ದಿ ಸೈನ್ಸ್ ಡಿಪಾರ್ಟ್ಮೆಂಟ್, ಯುವರ್ ಅ ಕಾಮರ್ಸ್ ಡಿಪಾರ್ಟ್ಮೆಂಟ್, ಯು ವಿಲ್ ಬಿ ಹ್ಯಾವಿಂಗ್ ಸಮ್ ಬಿಟ್ ಆಫ್ ನಾಲೆಜ್ ಅಬೌಟ್ ದಿಸ್ ಥಿಂಗ್ ವಿಚ್ ಐ ಆಮ್ ಎಕ್ಸ್ಪ್ಲೇನಿಂಗ್. ಎಸ್ ಸರ್ ನೋ. ಶೇರ್ಸ್ ಅಂದ್ರೆ ಡಿವಿಡೆಂಟ್ ಅಂತಂದ್ರೆ, ಇನ್ನ ಇದೇನು ಡಿಮ್ಯಾಟ್ ಅಕೌಂಟ್ ಇವೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಅದಾವ ಅಷ್ಟೇ ರೀ. ಫಾರ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ಐ ಆಮ್ ಎಕ್ಸ್ಪ್ಲೇನಿಂಗ್, ದಟ್ಸ್ ಇಟ್. ಓಕೆ, so I said so the person should have an demat account in order to buy or sell a shares. So you should have the demat account in the trading company. So I what is our point explains that the banker will buy or sell of a shares according to a instruction of an a customer. ಕಸ್ಟಮರ್ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾನ್ರಿ ಫಾರ್ ಅ ಬ್ಯಾಂಕರ್ ಟು ಬೈ ಆರ್ ಅ ಸೆಲ್ ಆಫ್ ಅ ಪರ್ಟಿಕ್ಯುಲರ್ ಕಂಪನಿ. ಕಂಪನಿ ಹೆಸರು ಹೇಳಿರ್ತಾರೆ, ಎಷ್ಟು ಶೇರ್ಸ್ ಅಂತ ಹೇಳಿರ್ತಾರೆ, ಯಾವ ಪ್ರೈಸಿಗೆ ಅಂತ ಎಲ್ಲ ಇನ್ಸ್ಟ್ರಕ್ಷನ್ ಕಸ್ಟಮರ್ ಕೊಟ್ಟಿರ್ತಾನ್ರಿ ಬ್ಯಾಂಕರ್ಗೆ. ಬ್ಯಾಂಕರ್ ಕೆಲಸ ಓನ್ಲಿ ಫಾಲೋಯಿಂಗ್ ದಿ ಇನ್ಸ್ಟ್ರಕ್ಷನ್ ಆಫ್ ಅನ್ ಕಸ್ಟಮರ್. ಓಕೆ, ಸೊ ಕಸ್ಟಮರ್ ಹಿ ಕೆನಾಟ್ ಡೂ ದಟ್ ಬೈಯಿಂಗ್ ಅನ್ ಅ ಸೆಲ್ಲಿಂಗ್ ಆಫ್ ಅ ಶೇರ್ಸ್. ಹಿ ಜಸ್ಟ್ ಹಿ ವಿಲ್ ಬಿ ಆಕ್ಟಿಂಗ್ ಅನ್ ಅ ಇಂಟರ್ಮೀಡಿಯರ್. ಓಕೆ, ಸೊ ಹಿ ವಿಲ್ ದ ಬ್ಯಾಂಕರ್ ವಿಲ್ ಅಸೈನ್ this work, whatever the instruction he got from a customer, he will assign that work to a broker. Okay, broking companies irtavre.
I said last in the last class also I gave one or two examples of broking competition, that is an angel broking and the GOG trading company. So they are the brokerage companies antana heli karitivi. Their work itself is a buying and selling of ana shares. Bari ivaru customer or a banker instruct martirtarri avrige. So according to their instruction they will buy or sell of ana particular share. Yav price ig avrige sell maadbekagirutto, yav price ig avaru purchase maadbekagirutto, yav company du est quantity ellanannu customer instruction martirtarri. Bari avaru just buy sell ಮಾಡೋದಷ್ಟೇ ಅವ್ರ ಕೆಲಸ ಇರ್ತದ್ರಿ. ಫಾರ್ ದಿಸ್ ದೇ ವಿಲ್ ಚಾರ್ಜ್ ಅನ್ನ ಬ್ರೋಕರೇಜ್ ಚಾರ್ಜ್ ಮಾಡ್ತಿರ್ತಾರೆ. ಸೊ ಹಿಯರ್ ಇನ್ ಪರ್ಚೇಸ್ ಅಂಡ್ ಸೇಲ್ ಆಫ್ ಅನ್ ಸೆಕ್ಯೂರಿಟಿ, ಸೊ ಹಿಯರ್ ದ ಬ್ಯಾಂಕರ್ ವಾಟ್ ಎವರ್ ದ ಇನ್ಸ್ಟ್ರಕ್ಷನ್ ಹಿ ವಿಲ್ ಗೆಟ್ ಫ್ರಮ್ ಅನ್ ಕಸ್ಟಮರ್, ನೋ ಹಿ ವಿಲ್ ಅಸೈನ್ ದಟ್ ವರ್ಕ್ ಟು ಅನ್ ಬ್ರೋಕರ್. ಬ್ರೋಕರ್ ವರ್ಕ್ ನ ಅಸೈನ್ ಮಾಡ್ತಾನ್ರಿ. ಸೊ ಬ್ರೋಕರ್ ವಿಲ್ ಡೂ ಅಕಾರ್ಡಿಂಗ್ ಟು ದಿ ಇನ್ಸ್ಟ್ರಕ್ಷನ್ ಆಫ್ ಅನ್ ಬ್ಯಾಂಕರ್. ಫಾರ್ ದಿಸ್ ವರ್ಕ್ ಬ್ಯಾಂಕರ್ ವಿಲ್ ಚಾರ್ಜ್ ಸರ್ಟನ್ ಕಮಿಷನ್. ಓಕೆ, ದಿಸ್ ಇಸ್ ಅನ್ ಪರ್ಚೇಸ್ ಅಂಡ್ ಸೇಲ್ ಆಫ್ ಅನ್ ಸೆಕ್ಯೂರಿಟೀಸ್. ಯೂಶಲಿ ಇದು ಟ್ರೇಡಿಂಗ್ ಕಂಪನಿ ವರ್ಕ್ ರೀ, ಬಟ್ ದ ಬ್ಯಾಂಕರ್ ಆಲ್ಸೋ ಇಸ್ ಪರ್ಫಾರ್ಮಿಂಗ್ ದಿಸ್ ವರ್ಕ್ ಅಂತ ಹೇಳಿ. ಓಕೆ, ದ ನೆಕ್ಸ್ಟ್ ಒನ್ ಇಸ್ ಸೇಫ್ ಕಸ್ಟಡಿ. ಎಸ್ ಅನ್ ಐ ಸೆಡ್ ಲಾಕರ್ ಸಿಸ್ಟಮ್. ಸೇಫ್ ಕಸ್ಟಡಿ ಮೀನ್ಸ್ ಅ ಲಾಕರ್ ಸಿಸ್ಟಮ್. ಸೊ ಇಫ್ ಯು ಲೈಕ್ if you want to keep your any important document or if you want to keep any important like a costly ornaments and all av manage ittandre there is a like kind of an unsafe irtavu ana one the feel irtadre. Yes or no? The like so in order to keep on the safer side you will go for an locker facility which is providing by the bank. Yes or no? Ella bank locker facilities kote kodtaru. Yes or no? So locker facility for this, in order to give this locker facility the banker will charge some ಕಮಿಷನ್. ಎಸ್ ಸರ್, ಸಮ್ ಸರ್ವಿಸ್ ಚಾರ್ಜ್ ಅಂತ ಹೇಳಿ ಚಾರ್ಜ್ ಮಾಡ್ತಾರ್ರಿ ಆನ್ ಅ ಕಸ್ಟಮರ್. ಎಸ್ ಸರ್, ಅವರ್ ಐಟಮ್ಸ್ ಅವರ ಲಾಕರ್ ಅಂತ ಬರೀ ಜ್ಯುವೆಲರಿ ಅಂತ ಅಲ್ಲ ಅಂತ ಹೇಳಿದೀನಿ. ಎಸ್ ಸರ್, ಓನ್ಲಿ ಕೀಪಿಂಗ್ ದ ಜ್ಯುವೆಲರಿ ಇನ್ ದಿ ಲಾಕರ್ ಫೆಸಿಲಿಟಿ ಲಾಕರ್. ಇವನ್ ಯುವರ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆಲ್ಸೋ ಕ್ಯಾನ್ ಕೀಪ್ ಇನ್ ಯುವರ್ ಲಾಕರ್. ಓಕೆ, ಸೊ I yesterday I have said that some locker facility also differ from bank to bank. Yes or no? So I have said namm anide example kottidare. So like in our home also they are using a locker facility. So all heng agutte antandre banker will be having one key and the we will be having one key. So eradu key join aadaga matra our that locker which we are using that will gets open. Yes or no? Idu helide amele like even I have said that the person who have like opened that locker facility yaru open madirtar nodri like for example in my home my father in law have opened that locker. So only if he goes he can take back that jewelry. Instead of him, if I go, so the banker will not allow me to open that lock itself. How he'll be knowing that nan aa manidakke adini nan avr like I am a part of their family and thing gotagtadri. No, it's self. Yes sir, no. So the person who is like have opened the locker, yaar locker use like hang account open martu in the same in the form of a locker eno yaar open martar nodri, that person himself has to go to the bank to get an jewelry and all. Insta avr illa antandre like representative of him may go. Okay, so these are the adu locker facility also will differ from ana bank to bank. Okay, this safe custody you can write in your own words also. You own words nagano baribodri. Okay, and the ATM which I was explaining. Yes sir, no, ide namdu point idre explain madodu. So ATM, so ATM it is ana ಆಟೋಮೆಟಿಕ್ ಟೆಲ್ಲರ್ ಮಷಿನ್. ಎಸ್ ಅನ್ನೋ, ಎಲ್ಲರಿಗೂ ಎ ಟಿ ಎಂ ಗೊತ್ತದ, ಎ ಟಿ ಎಂ ಕಾರ್ಡ್ ಗೊತ್ತದ, ಎ ಟಿ ಎಂ ಯೂಸ್ ಮಾಡಿರಿ, ಎ ಟಿ ಎಂ ನಾನು ರೊಕ್ಕ ತಗೊಂಡಿರಿ, ಎ ಟಿ ಎಂದಾಗ ರೊಕ್ಕ ಹಾಕಿರಿ. ಎಸ್ ಅನ್ನೋ, ದೀಸ್ ಅನ್ ಆಲ್ ಆರ್ ದಿ ಫಂಕ್ಷನ್ಸ್ ಯು ಪೀಪಲ್ ಹ್ಯಾವ್ ಡನ್. ಸೊ ಎ ಟಿ ಎಂ ಫುಲ್ ಫಾರ್ಮ್ ಐ ಹ್ಯಾವ್ ಸೆಡ್, ಇಟ್ಸ್ ವೆರಿ ಇಂಪಾರ್ಟೆಂಟ್ ಫಾರ್ ಟು ಮಾರ್ಕ್ಸ್ ಆಲ್ಸೋ. ಎರಡು ಮಾರ್ಕ್ಸಿಗೂ ತುಂಬಾ ಇಂಪಾರ್ಟೆಂಟ್ ಅದ ರೀ. ಆಟೋಮೆಟಿಕ್ ಟೆಲ್ಲರ್ ಮಷಿನ್. ಓಕೆ, ದಿಸ್ ಇಸ್ ದನ ಫುಲ್ ಫಾರ್ಮ್ ಆಫ್ ಅನ್ ಎ ಟಿ ಎಂ. ಓಕೆ, ಸೊ ಥ್ರೂ ಅನ್ ಎ ಟಿ ಎಂ ಯು ಕ್ಯಾನ್ ವಿತ್ಡ್ರಾ ದಿ ಅಮೌಂಟ್, ಯು ಕ್ಯಾನ್ ಡೆಪಾಸಿಟ್ ದಿ ಅಮೌಂಟ್, ಯು ಕ್ಯಾನ್ ಚೆಕ್ ಯುವರ್ ಬ್ಯಾಲೆನ್ಸಸ್ ಅನ್ ಆಲ್. ಅಂಡ್ ಎ ಟಿ ಎಂ ಫೆಸಿಲಿಟೀಸ್ ಅವೈಲೇಬಲ್ ಫಾರ್ 24/7 and 365 days ಇನ್ ಅ ಇಯರ್. ಎಸ್ ಅನ್ ಎ ಟಿ ಎಂ ಫೆಸಿಲಿಟಿ 24/7 and 365 days ದಿ ಫೆಸಿಲಿಟೀಸ್ ಅವೈಲೇಬಲ್. ಎಸ್ ಸರ್, ನೋ, ಯಾವಾಗ್ಲೂ ಅವೈಲೇಬಲ್ ಇದೇ ಇರ್ತದ್ರಿ. ಅಂಡ್ ಇವನ್ ಇಫ್ ಯು ಕ್ಯಾನ್ ವಿತ್ಡ್ರಾ, ಇವನ್ ಇಫ್ ಯು ಕ್ಯಾನ್ ಡೆಪಾಸಿಟ್ ದಿ ಅಮೌಂಟ್, ಇವನ್ ಯು ಕ್ಯಾನ್ ಡೂ ದಿಸ್ ವರ್ಕ್ ಅಟ್ ನೈಟ್ 10 or 12 ಅನ್ನೋ. ಎಸ್ ಸರ್, ನೋ, ರಾತ್ರಿ 10 ಗಂಟೆನ 11 ಗಂಟೆನ 12 ಗಂಟೆಗೆ ಯಾವಾಗ ಬೇಕಾದ್ರೂ ಮಾಡ್ಬೇಕು, ಯಾವಾಗ ಬೇಕಾದ್ರೂ ಮಾಡಬಹುದು.
Yes or no? Only thing that you should have a balance in your account and also ATM machine dagu rokka irbeku. Only these two things should be there. Yes or no? ಬರೀ ಏನು ಎ ಟಿ ಎಂ ಫೆಸಿಲಿಟಿ ಯೂಸ್ ಮಾಡ್ಬೇಕಂದ್ರೆ ಒಂದೇ ಬ್ಯಾಂಕಿಂಗ್ ಅವರ್ನಾಗೆ ಹೋಗ್ಬೇಕಂತ ಏನಿಲ್ಲರಿ. ಬ್ಯಾಂಕಿಂಗ್ ಅವರ್ 10 to 4 ಇತ್ತಂತಂದ್ರೆ ಬರೀ 10 ಗಂಟೆಯಿಂದ 4 ಗಂಟೆವರೆಗೂ ನಮ್ದೇನು ಎ ಟಿ ಎಂ ಫೆಸಿಲಿಟಿ ಏನು ಅವೈಲೇಬಲ್ ಇರೋದಿಲ್ಲ. ಇಟ್ ಈಸ್ ಅವೈಲೇಬಲ್ ಫಾರ್ ಎಂಟೈರ್ ಡೇ ಅಂಡ್ ಎಂಟೈರ್ ಇಯರ್. ಎಸ್ ಸರ್, ಯಾವಾಗಲೂ ಅವೈಲೇಬಲ್ ಇದ್ದೇ ಇರ್ತದೆ. ಎಸ್ ಅನ್ನೋ, ದಿಸ್ ಇಸ್ ದ ಒನ್ ಆಫ್ ದಿ ಸರ್ವಿಸ್ ವಾಟ್ ದ ಬ್ಯಾಂಕ್ ಇಸ್ ಗಿವಿಂಗ್. ದಿಸ್ ಇಸ್ ಅನ್ ಮಾಡೆಲ್. ಎಸ್ ಅನ್ನೋ, ಮೊದಲೆಲ್ಲ ಡೆಪಾಸಿಟ್ ಮಾಡಬೇಕು, ವಿಡ್ರಾ ಮಾಡ್ಬೇಕಂದ್ರೆ ಹೋಗಿ ಬ್ಯಾಂಕ್ ನಲ್ಲಿ ಕ್ಯೂ ನಿಂದಿರ್ಬೇಕಾಗ್ತಿತ್ತು ಕ್ಯಾಶ್ ಕೌಂಟರ್ ಮುಂದೆ. ಇವಾಗ ಯಾರಾದ್ರೂ ಮಾಡ್ತಾರೆ ಕ್ಯಾಶ್, ಬ್ಯಾಂಕ್ ಖಾಲಿ ಖಾಲಿ ಇರ್ತದ್ರಿ. ಬಿಕಾಸ್ ಮೆನಿ ಆಫ್ ದಿ ಬ್ಯಾಂಕ್ ಆಕ್ಟಿವಿಟೀಸ್ ಪರ್ಫಾರ್ಮಿಂಗ್ ಬೈ ಪಬ್ಲಿಕ್ ಇಟ್ ಸೆಲ್ಫ್. ಎಸ್ ಅನ್ನೋ, ನಾವೇ ಮಾಡ್ಕೊಳತ್ತೀವಿ, ಡೆಪಾಸಿಟ್ ಮಾಡೋದು, ಟ್ರಾನ್ಸ್ಫರ್ ಮಾಡೋದು, ಏನೇ ಬ್ಯಾಂಕ್ ಅಲ್ಲಿ ಅರ್ಧಕ್ಕರ್ಧ ಕೆಲಸ ದ ಕಸ್ಟಮರ್ ಇಟ್ ಸೆಲ್ಫ್ ದೇ ಆರ್ ಡೂಯಿಂಗ್, ಅವರೇ ಮಾಡ್ಕೊಳತ್ತಾರೆ. ಸೊ ದೇರ್ ಯು ಕ್ಯಾನ್ ಸೀ ಇನ್ ದಿ ಬ್ಯಾಂಕ್, ಬ್ಯಾಂಕ್ ವರ್ಕೇ ಇದನ್ ಬ್ಯಾಂಕ್ ಫುಲ್ ಖಾಲಿನೇ ಇರ್ತದ್ರಿ. ಮೊದಲಿನ ಹಂಗೆ ಯಾವ ಬ್ಯಾಂಕ್ ಇಲ್ಲ, ಓನ್ಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಲ್ಲಿ ಸಮ್ ಕ್ರೌಡ್ನೆಸ್ ಇರ್ತದೆ ಅಷ್ಟೇ. ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಂದ್ರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಮತ್ತೆ ಹಳ್ಳಿಗಳಲ್ಲಿ ಬ್ಯಾಂಕ್ ಏನಿರ್ತಾವ ನೋಡ್ರಿ, ಆರ್ ಆರ್ ಬಿ ಬ್ಯಾಂಕ್ಸ್. ಯಾಕಂದ್ರೆ ಅಲ್ಲಿ ಐ ಹ್ಯಾವ್ ಸೆಡ್ ದಿಸ್ ಇಸ್ ಓನ್ಲಿ ಫಾರ್ ಏನೋ ಆರ್ ಆರ್ ಬಿ ಬ್ಯಾಂಕ್ ಮೇಡ್ ಫಾರ್ ಏನೋ ಅಗ್ರಿಕಲ್ಚರ್ ಪರ್ಪಸ್. ಎಸ್ ಸರ್, ನೋ, ಅವ್ರಿಗೆ ಅಲ್ಲಿ ಅಷ್ಟು ಗೊತ್ತಿರೋದಿಲ್ರಿ. ಎ ಟಿ ಎಂ ಯೂಸ್ ಮಾಡೋದಾಗಿರ್ಬೋದು, ಬ್ಯಾಂಕಿಂಗ್ ಫಂಕ್ಷನ್ಸ್ ಪರ್ಫಾರ್ಮ್ ಮಾಡೋದಾಗಿರ್ಬೋದು, ಅವ್ರಿಗೇನು ಅಷ್ಟು ಐಡಿಯಾ ಇರೋದಿಲ್ರಿ. ಹಳ್ಳಿಗಳಲ್ಲಿ ಇನ್ನ ಕ್ರೌಡ್ನೆಸ್ ಅದ ರೀ. ಬಟ್ ಇವೆನ್ ಯು ಕಂಪೇರ್ ಅನ್ನ ಸಿಟಿ ಸೈಡ್ ಆಲ್ಮೋಸ್ಟ್ ಬ್ಯಾಂಕ್ ಖಾಲಿನೇ ಇರ್ತಾವ್ರಿ. ಎಸ್ ಅನ್ನು, ಸೊ ಲೀವ್ ಅಸೈಡ್ ದಟ್ ಥಿಂಗ್. ಸೊ ಎ ಟಿ ಎಂ ನ ಹೇಳತ್ತಿದ್ದೆ ರೀ. ಎ ಟಿ ಎಂ ಇಟ್ಸ್ ವೆರಿ ಇಂಪಾರ್ಟೆಂಟ್ ಫಾರ್ ದಿ ಎಕ್ಸಾಮ್ ಪರ್ಪಸ್ ಆಲ್ಸೋ. ಎಕ್ಸಾಮ್ ಪರ್ಪಸ್ಗೂ ತುಂಬಾನೇ ಇಂಪಾರ್ಟೆಂಟ್ ಅದ ರೀ. ದೇ ಮೇ ಆಸ್ಕ್ ಫಾರ್ 5 marks ಆಲ್ಸೋ. 5 marks ಕೇಳ್ಬೋದ್ರಿ, ವಾಟ್ ಆರ್ ದಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜಸ್ ಆಫ್ ಎನ್ ಎ ಟಿ ಎಂ ಅಂತ ಹೇಳಿ. ಓಕೆ, ಸೊ ಬಿ ಕೇರ್ಫುಲ್ ಆ್ಯಂಡ್ ದಿ ಫುಲ್ ಫಾರ್ಮ್ ಆಲ್ಸೋ. ಎ ಟಿ ಎಂ ಫುಲ್ ಫಾರ್ಮ್ ಕೇಳಿದ್ರು ಕೇಳ್ಬೋದ್ರಿ. ಡೋಂಟ್ ಥಿಂಕ್ ದಟ್ ಮ್ಯಾಮ್ ಹೇಳ್ಯಾರ ಅಂತಂದ್ರಿ ಅದನ್ನ ಅಷ್ಟೇ ಓದೋದು ಇರೋದಿಲ್ರಿ. ಸೊ ಓನ್ಲಿ ಐ ನಾಟ್ ಗಿವನ್ ಅನ್ 90% ಆಫ್ ಗ್ಯಾರಂಟಿ. ಸೊ ಓನ್ಲಿ ಐ ಬಿ ಟೆಲಿಂಗ್ 50% ಆಫ್ ಅನ್ ಗ್ಯಾರಂಟಿ. ಅಂಡ್ ಲೈಕ್ ಇಂಪಾರ್ಟೆಂಟ್ ಬಿಕಾಸ್ ಲಾಸ್ಟ್ ಸೆಮಿಸ್ಟರ್ ಆಲ್ಸೋ ಐ ಹ್ಯಾವ್ ಥಾಟ್ ದಿಸ್ ಸಬ್ಜೆಕ್ಟ್. ಈ ಸೆಮಿಸ್ಟರ್ ಆ ಸಬ್ಜೆಕ್ಟ್ ಲೈಕ್ ಲಾಸ್ಟ್ ಸೆಮಿಸ್ಟರ್ ನಾನು ಹೇಳಿದ್ದಾರೆ, ಇದು ಮೂರನೇ ಸೆಮಿಸ್ಟರ್ ಲೈಕ್ ಹೋದ ವರ್ಷ ಅನ್ನು. ಸೊ ಆ ಬೇಸ್ ಮೇಲೆ ಸಮ್ ಇಂಪಾರ್ಟೆಂಟ್ಸ್ ಅಂತ ನನ್ಗೆ ಏನ್ ಅನ್ಸ್ತಾವೋ ಎಕ್ಸಾಮ್ ಕ್ವಶನ್ ಪೇಪರ್ ಏನ್ ರಿವೈಸ್ ಮಾಡಿದ್ನಲ್ಲೋ ಅದ್ರ ಬೇಸ್ ಮೇಲೆ ಹೇಳಿರ್ತೀನಿ. ಬಟ್ ಬರ್ಲಿಲ್ಲ ಅಂದ್ರೆ ಡೋಂಟ್ ಬ್ಲೇಮ್ ಆನ್ ಮೀ. ನನ್ನ ಬೈಕೋತ್ ಕುಂಡ್ರಬೇಡ್ರಿ ಎಕ್ಸಾಮ್ ಹಾಲಲ್ಲಿ. ಏನ್ ಹೇಳದ್ಲಾಕಿ, ಏನ್ ಮಾಡದ್ಲಾಕಿ, ಏನ್ ಬರ್ತದ ಅಂತ ದೊಡ್ಡದಾಗಿ ಒಂದೇ ಸಮನೆ ಗಂಟ್ಲು ಹರ್ಕೊಂಡ್ಲು ನೋಡಿದ್ರೆ ಇಲ್ಲಿ ಎಕ್ಸಾಮ್ ಪೇಪರ್ ಅಲ್ಲಿ ಆ ಕ್ವಶನ್ ಬರ್ಲಿಲ್ಲ, ಹಾ ಹಂಗಿಂಗ್ ಅಂತ ಏನೋ ಶಾಪ್ ಹಾಕಕ್ ಹೋಗ್ಬೇಡ್ರಿ. ಸೊ ಐ ನಾಟ್ ಗಿವ್ ಏನ 100% ಅವ್ರ 90% ಗ್ಯಾರಂಟಿ ಆಲ್ಸೋ. ಐ ಬಿ ಟೆಲಿಂಗ್ 50. ನಿಮಗಂದ್ರೆ ಮತ್ತೆ 30% ಇನ್ನ ಇಳದೆ ಬಿಡ್ತೀನಿ, ಅವ್ರಿಗಾದ್ರೂ 50% ಅಂತ ಹೇಳ್ತಿದ್ದೆ. ಸೊ ಇಂಪಾರ್ಟೆಂಟ್ ಅದ ರೀ, ಎವ್ರಿಥಿಂಗ್ ಇಸ್ ಇಂಪಾರ್ಟೆಂಟ್. ಬಟ್ 1% ಎಕ್ಸ್ಟ್ರಾನೇ ಅನ್ಕೊಡ್ರಿ, ಎಲ್ಲದಕ್ಕಿಂತ ಇದೊಂದು 1% ಎಕ್ಸ್ಟ್ರಾನೇ ಅಂತ ಅನ್ಕೊಡ್ರಿ. ಓಕೆ, ಸೊ ಬಿ ಕೇಳಿಸ್ಕೊಳ್ಳುವಾಗ ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಡ್ರಿ. ಓಕೆ, ಸೊ ಎ ಟಿ ಎಂ ಫುಲ್ ಫಾರ್ಮ್ ಆಫ್ ಎ ಟಿ ಎಂ ಇಸ್ ಇನ್ ಆಟೋಮೆಟಿಕ್ ಟೆಲ್ಲರ್ ಮಷಿನ್. ಅಂಡ್ ದಿಸ್ ಇಸ್ ಅನ್ ಒನ್ ಆಫ್ ದಿ ಫೆಸಿಲಿಟಿ ವಾಟ್ ಇಸ್ ಬ್ಯಾಂಕ್ ಇಸ್ ಗಿವಿಂಗ್ ಫಾರ್ ಅನ್ ಕಸ್ಟಮರ್ಸ್. ಅಂಡ್ ದಿಸ್ ಫೆಸಿಲಿಟಿ ಇಸ್ ಅವೈಲೇಬಲ್ ಫಾರ್ 24/7 365 ಡೇಸ್ ಇನ್ ಅ ಇಯರ್. ಅಂಡ್ through ATM, you can deposit the amount, you can withdraw the amount, and even you can check the balance. Mini statement and then sikkadalri withdraw hodkon mele, like you'll get a mini statement, or even you can check the statement also. Okay, and what are the advantages and disadvantages of ATM, like yen meaning helnala adrage ond ardha bartavri. And one dinond eru moru points ade like bankers work reduce agute, and there will be a no crowdiness in the banks and all. Okay, refer the textbook. Textbook refer madri. I don't know how many people are referring the textbook. Bandu library band thon hogiri yaradru. Refer the Balgar book. Okay, Balgar banking law and practice ke Balgar book ke refer madri. I have said the author beginning itself, madle helindri nan author yaru ant heli. Okay, refer the textbook. Okay. And the disadvantages will be the of an ATM. So ATM the disadvantages and after the withdrawal limit is there. Yes or no? I said 20,000 per day will be the limitation of an withdrawal. Yes or no? So withdrawal limit is there, and there is a chances of misusing of an password. Yes sir, no, password miss maadkola chances irthada. And illiterate people cannot they are not able to use, they will be facing some difficulties. Yes sir, no, this annual all will be the, and ella kade banking ATM facility sikbekandre halligal kade ella ATM facility sikbekandre baal kashta, because it requires an internet connections. So this annual are the some disadvantages regarding an this one ATM. And like ATM only 2 types of ATMs bartavre, off site ATM and on site ATM anthe. So
Off-site ATM atandre like within the bank premises, on-site and off-site anta bartadri. So on-site, okay, SIT, on-site ATM atandre within the bank premises. Bank premises nagene ATM irta nodi rilri. Bank olgadane ATM. SBI bank atandre SBI bank nage ATM irtadri. And off-site ATM atandre outside the bank premises, like in important places. Petrol pump hatra irodu, colleges hatra irodu, hospitals hatra irodu, amele court hatra irodu. So these are the off-site ATM. Off-site ATM means outside the bank premises. Okay. Off-site and on-site. On-site means within the bank premises. On-site means within the bank premises. And off-site ATM means outside the bank premises. Okay. These are the 4 points which have explained in the last class. ATM na mat innon sol pad agetri andranu. Okay. Is my voice is clear to everyone? Ellargu audible adari? Please raise the hand fast. Fast students. Okay. Ellargu chan kelsatadre. Okay, very good. Okay, we will go with an next point, that is mobile banking. Yes sir, no. Mobile banking andre ellargu gotte iddide idre. Yes, no, performing the banking function through mobile app. Yes, no, mobile naga app download maadkonbidudri. Yes, no, the bank which you are having, yav bank alli nimma account irthadalla, aa bank do mobile naga app download maadkondu you have to register. Register maadthasna the banker will give an customer ID and all, and the same you will be having an password irthadri. Yeah, like password, you can set your own. You any password bekantiro, a password na set maadabodu. One more thing, ATM naga before teaching this mobile banking, ATM na password changing option irtadre. Bank avaru en kotirtara ade password na use maadbekant en illri. You will be having an you will get an option to password changing option siktadre. Okay, so ಯಾಕೆ ಇದು ಇಷ್ಟು ಜಲ್ದಿ ಕ್ಲಾಸ್ ಮುಗಿಯತ್ತಲ್ರಿ? ಓನ್ಲಿ 10 minutes ಇಸ್ ಲೆಫ್ಟ್. ಓಕೆ, ಸೊ ಫಾಸ್ಟ್ ವಿ ವಿಲ್ ಡೂ. ಓಕೆ, ಎಟಿಎಂ ನಾಗ ಪಾಸ್ವರ್ಡ್ ಚೇಂಜಿಂಗ್ ಆಪ್ಷನ್ ಸಿಗ್ತದ್ರಿ. ಓಕೆ, ವೆನ್ ಯು ಕಮ್ ಫಾರ್ ಅನ್ ಮೊಬೈಲ್ ಬ್ಯಾಂಕಿಂಗ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಲೈಕ್ ಯು ಕ್ಯಾನ್ ಪರ್ಫಾರ್ಮ್ ಬ್ಯಾಂಕಿಂಗ್ ಆಕ್ಟಿವಿಟೀಸ್ ಇನ್ ಯೋರ್ ಮೊಬೈಲ್ ಓನ್ಲಿ. ಎಸ್ ಸರ್, ಪರ್ಫಾರ್ಮಿಂಗ್ ದಿ ಬ್ಯಾಂಕಿಂಗ್ ಆಕ್ಟಿವಿಟಿ ಆರ್ ಡೂಯಿಂಗ್ ದಿ ಬ್ಯಾಂಕಿಂಗ್ ಫಂಕ್ಷನ್ ಇನ್ ಯೋರ್ ಮೊಬೈಲ್ ಇಟ್ ಸೆಲ್ಫ್. ಫಾರ್ ಡೂಯಿಂಗ್ ದಿಸ್ ಒನ್ ಯು ಹ್ಯಾವ್ ಟು ಜಸ್ಟ್ ಡೌನ್ಲೋಡ್ ಮಾಡ್ಕೊಬೇಕು ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಯು ಹ್ಯಾವ್ ಟು ರಿಜಿಸ್ಟರ್ ದಟ್ ಒನ್. ರಿಜಿಸ್ಟರ್ ಮಾಡಿದ್ಮೇಲೆ ವಿಲ್ ಗೆಟ್ ಅನ್ ಕಸ್ಟಮರ್ ಐ ಡಿ ಅನ್ ಆಲ್, ಅಂಡ್ ದಿ ಯು ಹ್ಯಾವ್ ಟು ಸೆಟ್ ದಿ ಪಾಸ್ವರ್ಡ್ ಫಾರ್ ದಿಸ್ ಥಿಂಗ್ಸ್ ಅನ್ ಆಲ್. ನೀವ್ ಏನ್ ಆಪ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ರ, ಅದಕ್ಕೆ ಕಸ್ಟಮರ್ ಐ ಡಿ ಮತ್ತೆ ಪಾಸ್ವರ್ಡ್ ಹಾಕಿದ ತಕ್ಷಣ ಯು ಹ್ಯಾವ್ ಟು ಜಸ್ಟ್ ಲಾಗಿನ್ ಟು ದಿ ಆಪ್ ನ ಲಾಗಿನ್ ಆದ್ರೆ ಯು ಕ್ಯಾನ್ ಡೂ ದಿ ಲೈಕ್ ಯು ಕ್ಯಾನ್ ಪರ್ಫಾರ್ಮ್ ದಿ ಆಕ್ಟಿವಿಟೀಸ್. ಪರ್ಫಾರ್ಮಿಂಗ್ ದಿ ಆಕ್ಟಿವಿಟೀಸ್ ಅಂದ್ರೆ ಏನ್ರಿ? ನಿಮ್ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಬಹುದು, ಯು ಕ್ಯಾನ್ ಟ್ರಾನ್ಸ್ಫರ್ ದಿ ಅಮೌಂಟ್, ಎಸ್ ಆರ್ ನೋ, ಅಂಡ್ ಯು ಕ್ಯಾನ್ ಚೆಕ್ ದಿ ಸ್ಟೇಟ್ಮೆಂಟ್ಸ್ ಆನ್ ಆಲ್. ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ನ ಚೆಕ್ ಮಾಡಬಹುದು, ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡಬಹುದು, ಈಗ ಇವತ್ತು ಎಷ್ಟು ದ ಬ್ಯಾಲೆನ್ಸ್ ಅಂತ ಹೇಳಿ. ಯು ಕ್ಯಾನ್ ಟ್ರಾನ್ಸ್ಫರ್ ದಿ ಅಮೌಂಟ್ ಅನ್ ಆಲ್. ಎಸ್ ಅನ್ನೋ, ದೀಸ್ ಆರ್ ದಿ ಆಕ್ಟಿವಿಟೀಸ್, ದೀಸ್ ಆರ್ ದಿ ಫಂಕ್ಷನ್ಸ್ ವಿಚ್ ಯು ಕ್ಯಾನ್ ಡೂ ತ್ರೂ ಯುವರ್ ಮೊಬೈಲ್ ಬ್ಯಾಂಕಿಂಗ್. ಮೊಬೈಲ್ ಬ್ಯಾಂಕಿಂಗ್ ಅಂದ್ರೇನೆ ಪರ್ಫಾರ್ಮಿಂಗ್ ದ ಬ್ಯಾಂಕಿಂಗ್ ಆಕ್ಟಿವಿಟಿ ಆರ್ ಬ್ಯಾಂಕಿಂಗ್ ಫಂಕ್ಷನ್ಸ್ ತ್ರೂ ಮೊಬೈಲ್ ಆಪ್. ಮೊಬೈಲ್ ಆಪ್ ತ್ರೂ ಪರ್ಫಾರ್ಮ್ ಮಾಡೋದ್ರಿ. ಸೊ ನೀವು ಯಾವ ಬ್ಯಾಂಕ್ ನಾಗ ಅಕೌಂಟ್ ಇರ್ತದ ಆ ಬ್ಯಾಂಕ್ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳೋದು ಅಷ್ಟೇನೆ. ಆಯ್ತಾ? ಸೊ ದಿಸ್ ಆರ್ ದಿ ಮೊಬೈಲ್ ಬ್ಯಾಂಕಿಂಗ್. ದಿಸ್ ಇಸ್ ಅ ಜನರಲ್ ಅದರ್ ಎ ಟಿ ಎಂ ಆಯ್ತು, ಮೊಬೈಲ್ ಬ್ಯಾಂಕಿಂಗ್ ಆಯ್ತು, ಸೇಫ್ ಕಸ್ಟಡಿ ಆಯ್ತು. ದೀಸ್ ಆರ್ ದಿ ಫಸ್ಟ್, ದೀಸ್ ಆರ್ ದಿ ಪಾಯಿಂಟ್ಸ್ ವಿಚ್ ಆರ್ ದಿ ಜನರಲ್ ಒನ್. ಓಕೆ, ಸೊ ಲೈಕ್ ಜಲ್ದಿ ಇದನ್ ಮೀಟಿಂಗ್ ಎಂಡ್ ಆಗ್ಬೋದ್ರಿ. ಸೊ ಮೀಟಿಂಗ್ ಎಂಡ್ ಆಗೋವರೆಗೂ ಐ ವಿಲ್ ಬಿ ಜಸ್ಟ್ ಎಕ್ಸ್ಪ್ಲೇನಿಂಗ್. ಓಕೆ, ಓನ್ಲಿ ಐ ಗಾಟ್ ಅ ಮೆಸೇಜ್ ಲೈಕ್ ನೋಟಿಫಿಕೇಶನ್ ಬಂದ್ರೆ ಹಾರ್ಲಿ ಯು ವಿಲ್ ಬಿ ಹ್ಯಾವಿಂಗ್ 10 minutes ಅಂತ ಹೇಳಿ. ಸೊ ಐ ವಿಲ್ ಜಸ್ಟ್ ಎಕ್ಸ್ಪ್ಲೇನ್ ಐ ಆಮ್ ಗೋಯಿಂಗ್. ನಮ್ಮ ಮೀಟಿಂಗ್ ಎಂಡ್ ಆಗುತ್ತೆ ಏನು ಅದು ಗೊತ್ತಾಗೋದಿಲ್ರಿ. ಹಾರ್ಡ್ಲಿ 7 minutes ಲೆಫ್ಟ್ ಆಕ್ಚುಲಿ. ಓಕೆ, ನಾವು ವಿ ವಿಲ್ ಎಕ್ಸ್ಪ್ಲೇನ್ ಅಂಡ್ ಗೋ ಆಫ್ ಮೊಬೈಲ್ ಬ್ಯಾಂಕಿಂಗ್. ಐ ಥಿಂಕ್ ಸೊ ಎವ್ರಿ ಒನ್ ಅಂಡರ್ಸ್ಟುಡ್. ಮೊಬೈಲ್ ಬ್ಯಾಂಕಿಂಗ್ ಮೀನ್ಸ್ ಪರ್ಫಾರ್ಮಿಂಗ್ ದ ಬ್ಯಾಂಕಿಂಗ್ ಆಕ್ಟಿವಿಟಿ ಥ್ರೂ ಮೊಬೈಲ್ ಆಪ್. ಆ ಮೊಬೈಲ್ ಅಲ್ಲಿ ಏನೇನು ಚೆಕ್ ಮಾಡ್ಬೋದು ಅಂತಂದ್ರೆ, ಯು ಕ್ಯಾನ್ ಚೆಕ್ ಯುವರ್ ಸ್ಟೇಟ್ಮೆಂಟ್ಸ್, ಯು ಕ್ಯಾನ್ ಚೆಕ್ ಯುವರ್, ಯು ಕ್ಯಾನ್ ವ್ಯೂ ಯುವರ್ ಬ್ಯಾಲೆನ್ಸಸ್. ಒಂದ್ಸಲ ಡೌನ್ಲೋಡ್ ಮಾಡ್ಕೊಂಡು ನೋಡ್ರಿ, ನಿಮ್ದು ಎಲ್ಲರದು ಬ್ಯಾಂಕ್
ಅಕೌಂಟ್ ಅಂತೂ ಇದ್ದೇ ಇರ್ತದೆ. ಯಾವ ಬ್ಯಾಂಕ್ ನಂಗೆ ನಿಮ್ಮ ಅಕೌಂಟ್ ಇರ್ತದೆ ಅದನ್ನ ಆಪ್ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ರಿ ಮೇಜರ್. ನಾ ಹೇಳುದೇ ಬೇಕಾಗಿಲ್ಲ ಎಷ್ಟೊಂದ್ ಚಂದಂತ ಅದು ಇದ್ದೇ ಇರ್ತದ್ರಿ. ಎಸ್ ಸರ್ ನೋ. ಸೊ ಓಕೆ, ಸೊ ಲೈಕ್ ಡೂ ಇದನ್ನು ಥೇರಿ ಅನ್ನೋದ್ಕಿಂತ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದ್ರೆ ಇನ್ನೂ ಇಂಪಾರ್ಟೆಂಟ್ ಆಗ್ತದ್ರಿ. ಓಕೆ, ನಿಮ್ದು ಯಾವ ಬ್ಯಾಂಕ್ ಅಲ್ಲಿ ಅಕೌಂಟ್ ಇರ್ತದೋ ಅದ್ರದ್ದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ಚೆಕ್ ಮಾಡ್ರಿ ಅಷ್ಟೇನೆ, ಏನೇನು ಆಪ್ಷನ್ಸ್ ಇರ್ತಾವೆ ಅಂತ ಹೇಳಿ. ಸುಮ್ ನಿಮ್ಮ ಡ್ಯಾಡಿ ಮಮ್ಮಿದ ಯಾರ್ದಾದ್ರು ಮಾಡಿಬಿಟ್ಟಿರಪ್ಪ ಮತ್ತೆ ಅವ್ರು ಬಂದು ನಾನು ಹಿಡಿತಾರೋ, ನಿಮ್ದಿದ್ರೆ ಮಾಡ್ರಿ. ಯಾಕಂದ್ರೆ ನಿಮ್ದು ಅಕೌಂಟಲ್ಲಿ ಬ್ಯಾಲೆನ್ಸ್ ಅಲ್ಲಿ ರೊಕ್ಕ ಇರೋದಿಲ್ಲ. ಓಕೆ, ಡೋಂಟ್ ಡೂ ಯುವರ್ ಫಾದರ್ಸ್ ಮದರ್ಸ್ ಅನ್ನೋ ಅಲ್ಲೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ, ಬಿಟ್ಬಿಡ್ರಿ. ಓಕೆ, ಸೊ ನೆಕ್ಸ್ಟ್ ಒನ್ ಇಸ್ ಅನ್ ಎಕ್ಸ್ಟೆನ್ಷನ್ ಕೌಂಟರ್ಸ್. ಎಕ್ಸ್ಟೆನ್ಷನ್ಸ್ ಕೌಂಟರ್ಸ್ ಅಂತಂದ್ರೆ ದೀಸ್ ಆರ್ ದಿ ಬ್ರಾಂಚಸ್ ಆಫ್ ಅನ್ ಅ ಬ್ಯಾಂಕ್. ಬ್ಯಾಂಕ್ ದು ಬ್ರಾಂಚಸ್ ರೀ, ದೇ ವಿಲ್ ಓಪನ್ ಇನ್ ಅನ್ ಸಮ್ ಇಂಪಾರ್ಟೆಂಟ್ ಪ್ಲೇಸಸ್ ಲೈಕ್ ಯು ಮೈಟ್ ಹ್ಯಾವ್ ಬಿನ್ ಸೀನ್ ದಟ್ ಇಲ್ಲಿ ಇದನ್ನದು ಅದನ್ನ ನೋಡ್ರಿ, ಅಲಮಿನ್ ಮೆಡಿಕಲ್ ಕಾಲೇಜಸ್ ಇರ್ಬೋದು, ಇಲ್ಲ ಅಂತಂದ್ರೆ ಮಹಿಳಾ ಯೂನಿವರ್ಸಿಟಿ, ಆ ಕಾಲೇಜಸ್ ಅಲ್ಲಿ ಬ್ಯಾಂಕ್ಸ್ ಅದಾವ ನೋಡಿರ್ಬೇಕು. ಸಿಂಡಿಕೇಟ್ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್ ವಿಲ್ ಪರ್ಫಾರ್ಮ್ ದಿ ಬ್ಯಾಂಕಿಂಗ್ ಆಕ್ಟಿವಿಟೀಸ್. ಎಕ್ಸ್ಟೆನ್ಷನ್ ಕೌಂಟರ್ಸ್ ಮೀನ್ಸ್ ದ ಬ್ಯಾಂಕ್ ವಿಲ್ ಓಪನ್ ದಿ ಬ್ರಾಂಚಸ್, ದ ಬ್ಯಾಂಕ್ ವಿಲ್ ಓಪನ್ ದಿ ಬ್ರಾಂಚಸ್ ಇನ್ ದಿ ಇಂಪಾರ್ಟೆಂಟ್ ಪ್ಲೇಸಸ್ ಲೈಕ್ ನಮ್ ಕಾಲೇಜಸ್ ಅಲ್ಲಿ ಇರ್ಬೋದು, ಇಲ್ಲ ಹಾಸ್ಪಿಟಲ್ಸ್ ಅಲ್ಲಿ ಇರ್ಬೋದು. ಓಕೆ, ಸೊ ವಾಟ್ ಇಸ್ ದ ಮೇನ್ ಏಮ್ ಆಫ್ ದೋಸ್ ಬ್ರಾಂಚಸ್? ಮೀನ್ಸ್ ಲೈಕ್ ಹೆಲ್ಪಿಂಗ್ ದಿ ಕಸ್ಟಮರ್ಸ್, ಹೆಲ್ಪಿಂಗ್ ದಿ ಕಸ್ಟಮರ್ಸ್ ಇನ್ ದ ವೇ ಲೈಕ್ ವೆನ್ ಫಾರ್ ಇನ್ ಬೇಕಾದ್ರೆ ಎಕ್ಸಾಂಪಲ್ ಆಫ್ ಕಾಲೇಜ್ ನಾ ಹೇಳಿದೆ ರೀ, ಮಹಿಳಾ ಯೂನಿವರ್ಸಿಟಿ ಕಾಲೇಜ್ ಅಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಅದ ರೀ. ಸೊ ದಟ್ ಸೊ ವಾಟ್ ದಟ್ ಬ್ಯಾಂಕ್ ವಿಲ್ ಪರ್ಫಾರ್ಮ್ ಮೀನ್ಸ್ ಇಟ್ ವಿಲ್ ಲೈಕ್ ಸ್ಟಾಫಿಗ್ ಸ್ಯಾಲರಿ ಕೊಡೋದಾಗಿರ್ಬೋದು, ಇಲ್ಲ ಸ್ಟೂಡೆಂಟ್ಸ್ ದು ಫೀಸ್ ಕಲೆಕ್ಟ್ ಮಾಡೋದಾಗಿರ್ಬೋದು. ವಿ ಹ್ಯಾವ್ ನೆವರ್ ಪೇಡ್ ದಿ ಕಾಲೇಜ್ ಫೀಸ್ ಇನ್ ದ ಕಾಲೇಜ್ ನಾಗ ಹೋಗಿ ಕಾಲೇಜ್ ಕೌಂಟರ್ನಾಗ ನಾವು ಯಾವಾಗೂ ಕಾಲೇಜ್ ಫೀಸ್ ಪೇ ಮಾಡಿಲ್ರಿ. ಇವನ್ ಹ್ಯಾವ್ ಸ್ಟಡಿಡ್ ದೇರ್ ಓನ್ಲಿ, ನಾ ಅಲ್ಲೇ ಕಲ್ತಿದ್ರಿ. ನಾ ಯಾವಾಗೂ ಕಾಲೇಜ್ ಫೀಸ್ ಆಗಲಿ, ಎಕ್ಸಾಮ್ ಫೀಸ್ ಆಗಲಿ, ಮೆಸ್ ಫೀಸ್ ಆಗಲಿ, ಹಾಸ್ಟೆಲ್ ಫೀಸ್ ಆಗಲಿ, ನಾ ಯಾವಾಗ್ಲೂ ಅಲ್ಲಿ ಹೋಗಿ ಪೇ ಮಾಡೇ ಇಲ್ರಿ. ಐ ಯೂಸ್ ಟು ಪೇ ಇನ್ ದಿ ಬ್ಯಾಂಕ್ ಇಟ್ ಸೆಲ್ಫ್, ಬ್ಯಾಂಕ್ನಾಗೇನೆ ಪೇ ಮಾಡ್ತಿದ್ರಿ. ಆ್ಯಂಡ್ ಇನ್ ಒನ್ ದಿ ಸ್ಕಾಲರ್ಶಿಪ್ ವಾಟ್ ಎವರ್ ವಿ ಯೂಸ್ ಟು ಗೆಟ್ ನೋ, ನಮ್ಗೆ ಬ್ಯಾಂಕ್ ಥ್ರೂನೇ ನಾವು ಹೋಗಿ ಕಲೆಕ್ಟ್ ಮಾಡ್ಕೊಂತಿದ್ವಿ, ಇಲ್ಲ ಅಲ್ಲೇ ಹೋಗಿ ಸಬ್ಮಿಟ್ ಮಾಡ್ತಿದ್ವಿ. ಸಬ್ಮಿಷನ್ಗೆ ಬೇರೆ ಪ್ಲೇಸ್ ಇರ್ತಿತ್ತು, ಬಟ್ ದಿ ಫೀಸಸ್ ಆಗಿರ್ಬೋದು, ಇಲ್ಲ ಸ್ಟಾಫಿಗೆ ಸ್ಯಾಲರಿ ಕೊಡೋದು, ದೀಸ್ ಆರ್ ದಿ ವಾಟ್ ದಿ ಬ್ಯಾಂಕ್, ಆ ಬ್ಯಾಂಕ್ದು ಕೆಲಸ ಅದೇ ಇರ್ತದ್ರಿ. ಇನ್ ಆರ್ಡರ್ ಟು ಹೆಲ್ಪ್ ದಿ ಕಸ್ಟಮರ್ಸ್, ಎಕ್ಸ್ಟೆನ್ಷನ್ ಕೌಂಟರ್ಸ್ ಅಂದ್ರೆ ಇಟ್ ಈಸ್ ಆರ್ ಅ ಬ್ರಾಂಚ್ ಆಫ್ ಅನ್ ಬ್ಯಾಂಕ್ ವೇರ್ ದಿಸ್ ವಿಲ್ ಬಿ ಓಪನ್ ಇನ್ ಅನ್ ಸಮ್ ಇಂಪಾರ್ಟೆಂಟ್ ಪ್ಲೇಸಸ್ ಇನ್ ಆರ್ಡರ್ ಟು ಹೆಲ್ಪ್ ಅನ್ ಕಸ್ಟಮರ್ಸ್. ಓಕೆ, ಸೊ ಎಕ್ಸ್ಟೆನ್ಷನ್ ಕೌಂಟರ್ಸ್ ದ ಬೆಸ್ಟ್ ಎಕ್ಸಾಂಪಲ್ ವಿಲ್ ಬಿ ಅ ಸಿಂಡಿಕೇಟ್ ಬ್ಯಾಂಕ್ ವಿಚ್ ಇಸ್ ದೇರ್ ಇನ್ ದಿ ಮಹಿಳಾ ಯೂನಿವರ್ಸಿಟಿ. ಅಲ್ಲಿ ಲೈಕ್ ಅದರದ್ದು ಆ ಬ್ಯಾಂಕ್ ಏನ್ ಪರ್ಫಾರ್ಮ್ ಯಾವ ತರ ಆಕ್ಟಿವಿಟಿ ಪರ್ಫಾರ್ಮ್ ಮಾಡ್ತದೆ ಅಂತಂದ್ರೆ ಲೈಕ್ ಬೇರೆ ಬ್ಯಾಂಕ್ಸ್ಗಿಂತ ಒಂದ್ ಸ್ವಲ್ಪ ಇದು ಬ್ಯಾಂಕಿಂಗ್ ಆಕ್ಟಿವಿಟಿ ಪರ್ಫಾರ್ಮೆನ್ಸ್ ಇದ್ರ ಸ್ವಲ್ಪ ಡಿಫ್ರೆಂಟ್ ಇರ್ತದ್ರಿ. ನಾವು ಲೈಕ್ ನಾ ಹೋಗಿ ಬೇರೆ ಬ್ಯಾಂಕ್ ಅಲ್ಲಿ ಫಾರ್ ಎಕ್ಸಾಂಪಲ್ ಈಗ ICICI ಬ್ಯಾಂಕ್ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಹೋಗಿ ನಾನು ಫೀಸ್ ಅದು ಕಟ್ ಆಗಿ ಬರುದಿಲ್ರಿ. ಎಸ್ ಸರ್ ನೋ. ಸೊ ಬಟ್ ಐ ಕ್ಯಾನ್ ಪೇ ಲೈಕ್ ಫೀಸ್ ಕಟ್ ಆಗಿ ಬರುದಿಲ್ಲ ಅಂತಂದ್ರೆ ಅಲ್ಲಿ ನನ್ನ ಅಕೌಂಟ್ ಇಲ್ರಿ, ಇಟ್ ಇಸ್ ನಾಟ್ ಅನ್ ಎಕ್ಸ್ಟೆನ್ಷನ್ ಕೌಂಟರ್ ಆಫ್ ಮೈ ಕಾಲೇಜ್. ಎಸ್ ಸರ್ ನೋ. This is not like it is not there in my, it was not there in my college. So I'll hogi nan fees pay do madak bartirle ilri, but I can pay in my college alli yav bank itto alli nan pay madabodagitri. Yes or no? So this extensions counters means these are the branch of an account. Sorry, banks do branch, they will open in some important places in order to help in a customers. So the best example of this extension counter is an the syndicate bank which has been there in the Mahila University. And even idallu adari alamin medical college alli ada, I don't know whether KCP college adalre alladana illa nan guide alri, because I'm new to Bijapur. Nan new person to Bijapur, and Bijapur nag yav jaga nu correct ag gotilri. Okay, so the next one is tax consultation. Yes or no? I hope so everyone is cleared with an extension counter. This is an a branch of an a bank. It has been opened in some important places. Okay, extension counter get the remember that example which I gave, like the syndicate bank which is there in the Mahila University. So tax consultancy means, so the banker will give a tax like a tax knowledge, or a banker will provide a tax knowledge to a customer. Bank the customers yen irthar nodri avrige giving some brief or giving some knowledge about the tax.
ಟ್ಯಾಕ್ಸ್ ಅಂದ್ರೆ ಗೊತ್ತೇ, ಅಟ್ಲೀಸ್ಟ್ ಐ ಹೋಪ್ ಎವ್ರಿ ಒನ್ ಹಾವ್ ಹರ್ಡ್ ದಿ ವರ್ಡ್ ಕಾಲ್ಡ್ ಅನ್ ಟ್ಯಾಕ್ಸ್. ಎಸ್ ಅನ್ನೋ ಇದು ಇನ್ಕಮ್ ಟ್ಯಾಕ್ಸ್, ಈಗಂತೂ ಜಿ ಎಸ್ ಟಿ ಅಂತ ಹೇಳಿ ಬಂದದ್ರಿ, ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳಿ. ಸೊ ನಮ್ ಏನ್ ಇನ್ಕಮ್ ಇರ್ತದ ನೋಡ್ರಿ, ಸ್ಯಾಲ್ರಿ ಟ್ಯಾಕ್ಸ್ ಆಗಿರ್ಬೋದು, ಸ್ಯಾಲ್ರಿ ಮೇಲೆ ಟ್ಯಾಕ್ಸ್ ಪೇ ಮಾಡೋದಾಗಿರ್ಬೋದು, ಇಲ್ಲ ಬಿಸ್ನೆಸ್ ಮೇಲೆ ಬಂದಿದ್ದ ಪ್ರಾಫಿಟ್ ಮೇಲೆ ಟ್ಯಾಕ್ಸ್ ಪೇ ಮಾಡೋದಾಗಿರುತ್ತದೆ ರೀ. ಅದು ಗೌರ್ಮೆಂಟ್ ಒಂದು ಸಡನ್ ಪರ್ಸೆಂಟೇಜ್ ಫಿಕ್ಸ್ ಮಾಡಿಬಿಡ್ತದ್ರಿ. ಫಾರ್ ಎಕ್ಸಾಂಪಲ್, ಇಫ್ ಯು ಲೈಕ್ ಈಗ ಟ್ಯಾಕ್ಸ್ ಸ್ಲ್ಯಾಬ್, ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಹ್ಯಾಸ್ ಬೀನ್ ಚೇಂಜ್ಡ್. ಓಕೆ, ಈಗ ನಿಮ್ ಇನ್ಕಮ್ ಏನಂತಂದ್ರು 3 ಲಕ್ಷದ ಮೇಲೆ ಇತ್ತಂದ್ರೆ, if your income is more than 3 lakh you have to pay a 10% of, again 10% ಅಂತ ಅದಾರೆ, 3 ಲಕ್ಷದ ಮೇಲೆ ನಿಮ್ ಇನ್ಕಮ್ ಏನಾದ್ರು ಇತ್ತಂದ್ರೆ 3 ಲಕ್ಷದಿಂದ 5 ಲಕ್ಷದವರೆಗೂ, 3 ಲಕ್ಷದಿಂದ 5 ಲಕ್ಷದವರೆಗೂ ಇನ್ಕಮ್ ಇತ್ತಂದ್ರೆ, ಸೊ ಯು ಹ್ಯಾವ್ ಟು ಪೇ ಅ 10% ಆಫ್ ಟ್ಯಾಕ್ಸ್. 3 ಲಕ್ಷದವರೆಗೂ ಟ್ಯಾಕ್ಸ್ ಪೇ ಮಾಡೋದಿಲ್ರಿ. ಓಕೆ, ಅಪ್ ಟು 3 lakh ದೇರ್ ಇಸ್ ನೋ ಟ್ಯಾಕ್ಸ್. ಮೋರ್ ದೆನ್ 3 lakh ಯು ಹ್ಯಾವ್ ಟು ಪೇ ಅ 10% ಆಫ್ ದಿ ಟ್ಯಾಕ್ಸ್. ಏನ್ 3 ಲಕ್ಷದ ಮೇಲೆ ಎಕ್ಸ್ಟ್ರಾ, ಈ 3 ಲಕ್ಷದ 10,000 ಇತ್ತಂದ್ರೆ, ಫಾರ್ ಎಕ್ಸಾಂಪಲ್ ಯುವರ್ ಇನ್ಕಮ್ ಇಸ್ 3.10, ಓಕೆ, 3 ಲಕ್ಷದ 10,000 ಇಯರ್ಲಿ ರೀ, ಅದು ಮಂತ್ಲಿ ಅಲ್ಲ, ಇಯರ್ಲಿ ಪರ್ ಆನಮ್. ಓಕೆ, 10,000 ಮೇಲೆ ಯು ಹ್ಯಾವ್ ಟು ಪೇ ದಿ ಟ್ಯಾಕ್ಸ್. ಅಪ್ ಟು 3 lakh ದೇರ್ ಇಸ್ ನೋ ಟ್ಯಾಕ್ಸ್. ಆಫ್ ಮೋರ್ ದೆನ್ 3 lakh ಮೇಲೆ ಇತ್ತಂದ್ರೆ ಯು ಹ್ಯಾವ್ ಟು ಪೇ ದಿ ಟ್ಯಾಕ್ಸ್. ಟ್ಯಾಕ್ಸ್ ಸ್ಲ್ಯಾಬ್ಸ್ ಅಂತ ಹೇಳಿರ್ತಾವ್ರಿ, 3-5, 10-5-7 ಹತ್ತದರಿ, ಅಲ್ಲಿಂದ 20% ಅದ, 10 ಲಕ್ಷದ ಮೇಲೆ ಇತ್ತಂದ್ರೆ 30%. ಓಕೆ, ದಿಸ್ ಇಸ್ ಅನ್ ಟ್ಯಾಕ್ಸ್ ಸ್ಲ್ಯಾಬ್ ರೀ ಇದು ಅಲ್ಲ. ಓಕೆ, ಸೊ ಬೇಸ್ಡ್ ಆನ್ ಯುವರ್ ಇನ್ಕಮ್ ಯು ಹ್ಯಾವ್ ಟು ಪೇ ದಿ ಟ್ಯಾಕ್ಸ್. ಸೊ ಮೆನಿ ವಿಲ್ ಬಿ ನಾಟ್ ಹ್ಯಾವಿಂಗ್ ದಿ ನಾಲೆಜ್ ರಿಗಾರ್ಡಿಂಗ್ ದಿ ಟ್ಯಾಕ್ಸ್, ಬಟ್ ದ ಬ್ಯಾಂಕ್ ವಿಲ್ ಪ್ರೊವೈಡ್ಸ್ ದಿ ಟ್ಯಾಕ್ಸ್ knowledge to our customers. The bank will provide the tax knowledge to our customers. Like IT return file ಮಾಡೋದಾಗಿರ್ಬೋದು, ಫಿನಾನ್ಷಿಯಲ್ ಇಯರ್ ಎಂಡ್ ಆಗ್ತದೆ ನೋಡಿರಿ 31st of March, ಅವಾಗ ನೋಡಿರ್ಬೇಕು ನೀವು. ಎವ್ರಿ ಒನ್ ವಿಲ್ ಬಿ ಬಿಸಿ ಇನ್ ಫೈಲಿಂಗ್ ದಿ ಟ್ಯಾಕ್ಸ್, ಐಟಿ ರಿಟರ್ನ್ ಫೈಲ್ ಮಾಡಿದ್ರ ಬಿಸಿ ಇರ್ತಾರ್ರಿ. ಸೊ ಯಾವ್ದು ಲೈಕ್ ಟ್ಯಾಕ್ಸ್ ಫೈಲ್ ಮಾಡೋದು, ಮತ್ತೆ ರಿಡಮ್ಷನ್ ಸಿಗ್ತಿರ್ತಾವ್ರಿ, ಸಮ್ ಸರ್ಟನ್ ಡಿಡಕ್ಷನ್ ಸಿಗ್ತಿರ್ತಾವ್ರಿ ಟ್ಯಾಕ್ಸ್ ಪೇ ಮಾಡೋದ್ರಿಂದ, ಲೈಕ್